ಯಾಕೆ ಇವತ್ತು ಸುತ್ತಿ ಬಳಸಿ ಮಾತಾಡ್ತಿದ್ದೀರಾ? ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ನೀವು ನೇರವಾಗಿ ಹೇಳಿ. ಪ್ರೀತಿ ಹೇಳ್ಕೊಳ್ಳೋದು ಒಗಟಾಗಿರಬಾರ್ದು. ಪ್ರೀತಿ ಒಂಥರ ಭಕ್ತಿ ಇದ್ದ ಹಾಗೆ. ಸುತ್ತಿ ಬಳಸಿ ಹೇಳ್ಕೊಳಕ್ಕಾಗಲ್ಲ. ಅದು ಅಲ್ಲದೆ ಸುತ್ತಿ ಬಳಸಿ ಹೇಳ್ಕೊಳಂಥ ವಯಸ್ಸು ನಿಂದಲ್ಲಪ್ಪ. ಮನಸ್ಸಿನ ಮಾತು ಹೇಳ್ಕೊಳಕ್ಕೆ ಸುತ್ತಿ ಬಳಸಿ ಮಾತಾಡಬೇಕಾಗಿಲ್ಲ. ನನ್ನ ಮಾತು ನಿಮಗೆ ಕೋಪ ತರಿಸ್ಬೋದು, ಬೇಸರ ತರಿಸ್ಬೋದು, ಹಾಗೆ ಇಷ್ಟನೂ ಆಗ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಫೋನ್ ಕಟ್ ಮಾಡ್ದಲೇ ಪೂರ್ತಿ ಕೇಳಿಸ್ಕೊಳ್ಳಿ ಪ್ಲೀಸ್. ಆಮೇಲೆ ನನ್ನ ಮಾತು ಕೇಳಿದ ಮೇಲೆ ನನ್ನ ದೂರ ಮಾತ್ರ ಮಾಡಬೇಡಿ. ವೀರು ಅವರೇ, ನೀವೇನು ಅಂತ ಅರ್ಥ ಮಾಡ್ಕೊಂಡಿರೋರಿಗೆ ನಿಮ್ಮ ಮನಸ್ಸಿನ ಮಾತು ಖಂಡಿತ ಅರ್ಥ ಆಗತ್ತೆ. ನಾನು ನಿಮ್ಮ ಮಾತುಗಳನ್ನು ತಪ್ಪಾಗಿ ಅರ್ಥ ಮಾಡ್ಕೊಳ್ಳಲ್ಲ. ಹೇಳಿ. ಮನಸ್ಸನ್ನು ಅರ್ಥ ಮಾಡ್ಕೊಂಡಿರೋರು ಅಂದ್ರಲ್ಲ, ಇದೊಂದು ಮಾತು ಸಾಕು. ನಾನು ನನ್ನ ಮನಸ್ಸಲ್ಲಿರೋದನ್ನೆಲ್ಲ ಮನಸ್ಸು ಬಿಚ್ಚಿ ಹೇಳ್ಬಿಡ್ತೀನಿ. ನನ್ನ ಬಗ್ಗೆ ಕಾಳಜಿ ವಹಿಸೋರು, ನನ್ನ ಜೊತೆ ಮನಸ್ಸು ಬಿಚ್ಚಿ ಮುಕ್ತವಾಗಿ ಮಾತಾಡೋರು, ನನ್ನ ಜೊತೆ ಸದಾ ಇರೋರು, ನನ್ನ ಬದುಕನ್ನು ಹಂಚ್ಕೊಳ್ಳೋರು ಒಬ್ಬರು ಬೇಕಾಗಿದೆ ಅನ್ನೋದನ್ನು ನಾನು ಮರ್ತು ಹೋಗ್ಬಿಟ್ಟಿದ್ದೆ. ಆದರೆ ನೀವು ನಮ್ಮನೆಗೆ ಬಂದ ಮೇಲೆ, ಅದರಲ್ಲೂ ನನ್ನ ಬದುಕಿಗೆ ಬಂದ ಮೇಲೆ ನೀವೇ ಯಾಕೆ ಆ ವ್ಯಕ್ತಿ ಆಗಿರಬಾರ್ದು ಅಂತ ಅನಿಸ್ತಾ ಇದೆ. ನನ್ನ ಬದುಕಲ್ಲಿ ಇಷ್ಟು ದಿವಸ ಏನು ನಡೀತು, ನಿಮ್ಮ ಬದುಕಲ್ಲಿ ಏನು ನಡೀತು ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋ ಬದಲು ನಾವು ಒಟ್ಟಿಗೆ ಹೇಗೆ ಜೀವನನ ಬದುಕನ್ನು ಕಟ್ಕೋತೀವಿ ಅನ್ನೋದ್ರ ಬಗ್ಗೆ ನನಗೆ ಯೋಚನೆ ಬರ್ತಾ ಇದೆ. ನಾವು ಸಾಯೋವರೆಗೂ ಬದುಕಿರ್ತೀನಿ ಅಂದಮೇಲೆ ನಮಗೆ ಒಂದು ಬದುಕಿದೆ. ಆ ಬದುಕನ್ನು ಅರ್ಥಪೂರ್ಣವಾಗಿ ಕಳಿಬೇಕು ಅಂತಂದರೆ ನಮ್ಮನ್ನು ಅರ್ಥ ಮಾಡ್ಕೊಂಡಿರೋರು ಒಬ್ಬರು ಬೇಕು. ನನಗೆ ನಿಮ್ಮ ಜೊತೆ ಅರ್ಥಪೂರ್ಣವಾದ ಈ ಬದುಕನ್ನು ಕಟ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ನನಗೆ ಯಾಕೆ ಹೀಗೆಲ್ಲ ಅನ್ನಿಸ್ತಾ ಇದೆ ಅಂತ ಯೋಚಿಸ್ತಾ ಕೂತಾಗ ಈ ಪರಿಸ್ಥಿತಿಗೆ ಪ್ರೀತಿ ಅಂತ ಹೆಸರಿದೆ ಅಂತ ಗೊತ್ತಾಯ್ತು. ನೇರವಾಗಿ ಹೇಳ್ಬಿಡ್ತೀನಿ ಜಾನಕಿ ಅವರೇ, ನನಗೆ ನನ್ನ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಅಗಾಧವಾದ ಪ್ರೀತಿ ಇದೆ. ನನ್ನ ಮಾತು ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಗೊತ್ತಿಲ್ಲ. ಆದರೆ ಹೇಗೆ ಅನ್ನಿಸ್ತು ಈಗಲೇ ಹೇಳಿ ಅಂತಲೂ ನಾನು ಒತ್ತಾಯ ಮಾಡಲ್ಲ. ವಯಸ್ಸು, ಸಮಾಜ, ಅಂತಸ್ತು, ಹಣ, ಸ್ನೇಹ, ಸಂಬಂಧ ಇದೆಲ್ಲದಕ್ಕೂ ಮೀರಿದ್ದ ಪ್ರೀತಿ ಅಂತ ನಾನು ಅಂದ್ಕೊಂಡಿರೋನು. ಇದನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡು ನಿಮ್ಮ ನಿರ್ಧಾರ ಹೇಳಬೇಕು. ನಾನು ಕಾಯ್ತಾ ಇರ್ತೀನಿ. ರಾತ್ರಿ ಇಡೀ ಯೋಚನೆ ಮಾಡಿ ನಾಳೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ನಿಮ್ಮ ನಿರ್ಧಾರ ತಿಳಿಸೋಕ್ಕಾದರೂ ನನ್ನ ನೀವು ಭೇಟಿ ಮಾಡಲೇಬೇಕು. ಮನಸ್ಸಲ್ಲಿರೋದನ್ನು ಮಾತಿನ ಮೂಲಕ ಹೇಳೋಕ್ಕಾಗ್ದಲೇ ಹೋದರೆ ನನ್ನ ಪ್ರಪೋಸಲ್ ನಿಮ್ಗೆ ಒಪ್ಪಿಗೆ ಆದರೆ ಹಸಿರು ಬಳೆ ತೊಟ್ಕೊಂಡು ಬನ್ನಿ.